ಒಂಥರ ಹುಚ್ಚನಾಗಿ ನಮ್ಮ ತಂದೆನ ಕೇಳಿದೀನಿ, ಏನೋ ಈ ಬಾಳ ತೆಗಿಬೇಕಂತ ಅನಿಸ್ತಾ ಇದೆ. ಸೀರಿಯಸ್ ಆಗಿ ಹೇಳಿದ್ದಾರೆ, ನೀವು ನನಗೆ ಕೊಟ್ಟಿದ್ದವಂದಾನೆ, ನೀವು ಕೆಟ್ಟದಾಗಿ ಮಾತಾಡಿದ್ದಾರೆ ಅವರು. ರೆಡ್ಡಿ ಈಸ್ ಬೆಟರ್ ದ್ಯಾನ್ ಪಿ ಹೆಚ್ ಡಿ ಅಂತ, ಡಾಕ್ಟರ್ಗಿಂತ ದೊಡ್ಡದೋ ಈ ಕುಲ ಅನ್ನೋದು ಅಂತ ನನ್ನ ತಂದೆ ಸೀರಿಯಸ್ ಆಗಿ ಹೇಳಿದ್ದಾರೆ. ಓ ಮೈ ಗಾಡ್, ಇಷ್ಟು ದೊಡ್ಡದ ಇದು ನನಗೆ ಗೊತ್ತಾಗಲಿಲ್ಲ ಅಂತ ಅನ್ಕೊಂಡಿದ್ದೀನಿ. ಸ್ನೇಹಿತರೆ, ಕಲಾ ಮಾಧ್ಯಮ ಯೂಟ್ಯೂಬ್ ಚಾನಲ್ ನನಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಟಮ್ ಒತ್ತಿ. ಸಾಯಿರಾಮ್, ಗಾಡ್ ಬ್ಲೆಸ್. ನಮಸ್ತೆ ಸಾಯಿರಾಮ್, ಹೇಗಿದ್ದೀರಿ? ಬಾಬಾ ಆಶೀರ್ವಾದ, ಚೆನ್ನಾಗಿರ್ತೀನಿ. ಎಲ್ಲ ಚೆನ್ನಾಗಿರ್ಬೇಕಂತ ಆಶೆ ಪಡ್ತೀವಿ. ಲೋಕ ಸಮಸ್ತ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿದ್ರೆ ಅದರಲ್ಲಿ ನಾವಿರ್ತೀವಿ, ಚೆನ್ನಾಗಿರ್ತೀವಿ ಅನ್ನೋರು ಹೇಳ್ತಾರೆ. ಅಭಿಮಾನ ದೇವತೆಗಳು ಅವರ ಆಶೀರ್ವಾದದಿಂದ ನಾವಿದ್ದೀವಿ ಅಂತ. ನಿಜ, 100 ಚಿತ್ರ ಮಾಡಿದಂದರೆ ನಾನು ನಂಬಿದಂಥ ನಿರ್ಮಾಪಕರು, ಅವ್ರಿಗೆ ಸಪೋರ್ಟ್ ಮಾಡಿದಂಥ ಫೈನಾನ್ಸರ್ಸು, ಡಿಸ್ಟ್ರಿಬ್ಯೂಟರ್ಸು, ಎಕ್ಸಿಬ್ಯೂಟರ್ಸು, ಮುಖ್ಯವಾಗಿ ಅಭಿಮಾನಿ ದೇವತೆಗಳು. ಸಾಯಿಪ್ರಕಾಶ್ ಸಿನಿಮಾ ಅಂದರೆ ಚೆನ್ನಾಗಿರುತ್ತೆ, ಒಂದ್ಸಲ ನೋಡೋಣ ಅನ್ನೋ ಮನೋಭಾವ ಎಲ್ಲರಿರುತ್ತಲ್ವಾ, ಅದು ನನ್ನ ಅದೃಷ್ಟ. ಅವರಿಂದಾನೇ ಇಷ್ಟು ನಾನು ಜರ್ನಿ ಮಾಡೋಕೆ ಅವಕಾಶ ಸಿಕ್ತಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಸಿನಿಮಾ ಬರೋಕ್ಕೆ ಬಂದು ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಹೋಗೋಣ ಸರ್, ನಿಮ್ಮ ಸಿನಿಮಾ ಥರನೇ. ಸೊ ನಿಮ್ಮ ಕುಟುಂಬದ ಹಿನ್ನೆಲೆ ಏನು, ನಿಮ್ಮ ಬಾಲ್ಯ ಹುಟ್ಟು ಅಲ್ಲಿನ ವಾತಾವರಣ ಸರ್? ನಮ್ಮದು ಆಂಧ್ರ ಪ್ರದೇಶ್ ಗುಂಟೂರು ಜಿಲ್ಲೆ, ಫಿರಂಗಿಪುರ ಗ್ರಾಮ. ಫಿರಂಗಿಪುರ ಇಂಗ್ಲೀಷ್ ಕಾಲದಲ್ಲಿ ಅಲ್ಲಿ ಬೆಟ್ಟದ ಮೇಲೆ ಫಿರಂಗಿಗೆಲ್ಲ ಇಟ್ಟಿದ್ದಾರಂತೆ. ನಮ್ಮದೊಂದು ಹಿಸ್ಟಾರಿಕಲ್ ಪ್ಲೇಸ್ ಅದು. ರೆಡ್ಡಿ ರಾಜರಂತ ಇದ್ದಾರೆ ಆ ಕಾಲದಲ್ಲಿ, ಕೃಷ್ಣದೇವರಾಯ ಕಾಲದಲ್ಲಿ. ಆ ವಂಶಸ್ಥರು ನಾವು, ರೆಡ್ಡಿರಾಜರ ವಂಶಸ್ಥರು ನಾವು. ಗೋನಗನ್ನಾ ರೆಡ್ಡಿ, ಪ್ರೋಳಯ ವೇಮ ರೆಡ್ಡಿ, ಆ ವಂಶಸ್ಥರು ನಾವು. ನಮ್ಮ ತಾತ ಮುಂತಾತ ಕಾಲದಲ್ಲಿ ಅವರು ಕುದುರೆ ಮೇಲೇ ಓಡಾಡೋಂಥವ್ರು. ನನಗೆ ತುಂಬ ಖುಷಿಯಾಗತ್ತೆ ಅವ್ರ ವಿಷಯ ಕೇಳುವಾಗ. ನಮ್ಮ ಊರು ಪಕ್ಕದಲ್ಲೇ ಕೊಂಡವೀಡು ಅಂತ ಇದೆ, ಒಂದು 1.5 ಕಿಲೋಮೀಟರ್. ಅಲ್ಲಿ ಈಗಲೂ ಫೋರ್ಟ್ಸ್ ಎಲ್ಲ ಇದೆ, ಕೋಟೆಗಳೆಲ್ಲ ಇದೆ. ತುಂಬ ಹಿಸ್ಟಾರಿಕಲ್ ಪವರ್ಫುಲ್ ಪ್ಲೇಸ್ ನಮ್ಮ ಏರಿಯಾ. ಹಂಗೆ ಪೊಲಿಟಿಕಲ್ಲಿ ತುಂಬ ಪವರ್ಫುಲ್ ಏರಿಯಾ. ನಮ್ಮ ಕಾನ್ಸ್ಟಿಟ್ಯೂನ್ಸಿಂದಾನೇ 3 ಸಲ CM ಆಗಿದ್ದಾರೆ. ಅದಕ್ಕೆ ಹೇಳಿದ್ವಿ, ಆ ರಾಜತನ, ಆ ಮನೆತನ, ಆ ಜನದಲ್ಲಿ ಒಂದು ಪವರ್, ಆ ಸಪೋರ್ಟಿಂಗ್ ಆಫ್ ಪೊಲಿಟಿಕಲ್ ಫಾಲೋಯರ್ಸು ತುಂಬ ಚೆನ್ನಾಗಿರುತ್ತೆ. ದುರದೃಷ್ಟ ಏನಂದರೆ, ಏನು ಜಾತಿ, ಈ ಕುಲ, ಧರ್ಮ ಅಂತ ಏನು ಒದ್ದಾಡ್ತಾ ಇದ್ದೀವೋ, ನಮ್ಮ ಭಾಗದಲ್ಲಿ ತುಂಬ ಜಾಸ್ತಿ. ಆಗಲೂ ಭಯಂಕರ ಆಗಲೂ ಅಂದರೆ ಇವಾಗ ಏನಿಲ್ಲ ಅಂತ ಹೇಳ್ಬೋದು. ಈಗಲೂ ನೀವು ಆಂಧ್ರ ರಾಜಕೀಯ ತಗೊಳ್ಳುವಾಗ ಚಂದ್ರಬಾಬು ನಾಯ್ಡು ಕಮ್ಮ ಸಪೋರ್ಟರ್, ಜಗನ್ಮೋಹನ್ ರೆಡ್ಡಿ ರೆಡ್ಡಿ ಸಪೋರ್ಟರ್, ಪವನ್ ಕಲ್ಯಾಣ್ ನಾಯ್ಡು ಇನ್ನೊಂದು ಕ್ಯಾಸ್ಟ್, ಆ ಮೂರೇ ನಿಮ್ಗೆ ಜಾಸ್ತಿ ಕಾಣ್ತಾ ಇರ್ತದೆ. ಉಳಿದೆಲ್ಲ ಬ್ಯಾಕ್ವರ್ಡ್ ಕ್ಲಾಸ್ ಅಂತ ನಾವು ಹೇಳ್ಕೊತೀವಿ. ನಾವು ನಮ್ಮ ಕಾಲದಲ್ಲಿ ನಮ್ಮ ತಂದೆ ರೆಡ್ಡಿಸ್ ಅಂದರೆ ಕಾಂಗ್ರೆಸ್ ಸಪೋರ್ಟರ್, ನಮ್ಮ ತಾತ ಅವ್ರ ಫ್ರೆಂಡ್ಸ್ ಎಲ್ಲ ಕಮ್ಮಾಸ್, ಇಂಡಿಪೆಂಡೆಂಟ್ ಪಾರ್ಟಿ ಸಪೋರ್ಟರ್. ಅವರು ಫ್ಯಾಮಿಲಿನಲ್ಲೇ 2 ಭಾಗ ಇರುತ್ತೆ. ಆಮೇಲೆ ನಮ್ಮ ಏರಿಯಾದಲ್ಲಿ ಪಲನಾಡು ಅಂತ ಕರೀತಾರೆ, ಪಲನಾಡು, ಪಲನಾಡು ಬ್ರಹ್ಮಣ್ಣ, ರೆಡ್ಡಿ ರೆಡ್ಡಮ್ಮ, ಈ ಥರ ಹೆಸರುಗಳ ದೊಡ್ಡ ದೊಡ್ಡವೆ ಈ ತೆಲುಗು ಸಿನಿಮಾನಲ್ಲಿ ಜಾಸ್ತಿ ಇವಾಗ ತೋರಿಸ್ತಾರಲ್ವಾ, ಆ ಥರ ಇಲ್ಲಲ್ಲ. ಬಟ್ ಆ ಫ್ಯಾಮಿಲೀಸ್ ಹೆಂಗಿರುತ್ತೆ, ಆ ದೊಡ್ಡ ಕುಟುಂಬ, ಆ ಧೈರ್ಯ, ಆ ಮೊಚ್ಚು, ಆ ಈಟೆ, ಇದೆಲ್ಲ ಆ ಪವರ್ ಇರುತ್ತೆ ನಮ್ಮ ಫ್ಯಾಮಿಲೀಸ್ನಲ್ಲಿ. ಸ್ವಲ್ಪ ಸತ್ಯವೇ ಇರುತ್ತೆ, ಯಾಕಂದರೆ ಆ ಸ್ವಾಭಿಮಾನ ಜಾಸ್ತಿ. ಒಂದು ಮಾತು ಮೇಲೆ ಬೀಳ ಯಾರು ಒಪ್ಪಲ್ಲ, ಅವರು ಒಪ್ಪಲ್ಲ. ಆ ಥರ ಒಂದು ಆ ರೆಡ್ಡಿ ರಾಜರು ಆಳಿದಂಥ ಭಾಗ ಆಗ್ಬೋದು, ಆ ಮಣ್ಣಲ್ಲಿ ಇರುತ್ತೆ, ಮಣ್ಣಲ್ಲಿನೂ ಆ ಥರ ಪವರ್ ಇರುತ್ತೆ. ಈಗ ಕೋಡಿ ಪಂದ್ಯರ ಅಂತ ಹೇಳ್ತಾರಲ್ಲ, ಹೀಗೆ ಇವಾಗ ಜಾಸ್ತಿ ಅಲ್ವ ಅಲ್ಲಿ ಆಂಧ್ರದಲ್ಲಿ, ಇಲ್ಲೆಲ್ಲಿದೆ ಇಲ್ಲಿಲ್ಲ. ರಾಜರ ಕಾಲದಿಂದ ಅದಿದೆ, ರಾಜರ ಕಾಲದಿಂದನೂ ರಾಜ್ಯಕ್ಕೆ ರಾಜ್ಯನೇ ಕೊಡೋರು ಆ ಥರ. ಒಂದು ಸಂಸ್ಥಾನನೇ ಕೋಡಿ ಸತ್ತೋಗ್ಬಿಟ್ರೆ ಗುಂಜ, ಸಂಸ್ಥಾನ ಕೊಡೋರು ಆ ಥರ ಸೀಮ್ ಅದು. ಅಷ್ಟು ಪವರ್ ಇರುವಂಥ ಏರಿಯಾ ನಮ್ಮದು. ಆ ಏರಿಯಾ ಬಗ್ಗೆ ನಾನು ಹೇಳಿದ್ದೀನಿ. ನಮ್ಮ ತಂದೆ ಕಾಂಗ್ರೆಸ್ಸು, ನಮ್ಮ ತಾತ ಸ್ವತಂತ್ರ ಪಾರ್ಟಿ, ಅವರಿಬ್ಬರದಲ್ಲಿ ಒಂದು ವೈಷಮ್ಯ ಇದೆ. ಒಂದು ಮಣ್ಣಲ್ಲೇ ಎರಡು ಬಾವುಟ. ಇವರು 10 ಫೀಟ್ ಕಟ್ಟು, ಅವ್ರು 20 ಫೀಟ್ ಕಟ್ಟವರು. ನಾವೆಲ್ಲ ಮಕ್ಕಳು ಈ ಕಟ್ಟೋದ್ರಲ್ಲಿ ಸಾಯಿವನ್ನ, ಅವರು ಒಂದೇ ಪಾರ್ಟಿ ಆಗ್ಬೋದಲ್ವಾ, ಅದು ಕಟ್ಟಂತಾರೆ, ಇದು ಕಟ್ಟಂತಾರೆ, ಏನಪ್ಪ ಇದಂತ ಚಿಕ್ಕ ಮಕ್ಕಳು ನಮಗೆ ಗೊತ್ತಾಗಲ್ಲ. ನಮಗೆ ಇಷ್ಟು ಶ್ರೀಮಂತರು ಆಗಿರುವಂಥ ಫ್ಯಾಮಿಲೀಸ್ನಲ್ಲಿ ಈ ಪೊಲಿಟಿಕಲ್ ಸಪೋರ್ಟ್ ಮಾಡಿ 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 ನಾವು 6ನೇ ಕ್ಲಾಸು ಬರೋಷ್ಟರಲ್ಲಿಗೆ ಬಡವರಾಗಿದ್ದಾರೆ. ಈ ಕಾಲದಲ್ಲಿ ರಾಜಕೀಯ ಅಲ್ಲ ಅದು. ಆ ಕಾಲದಲ್ಲಿ ನಮ್ಮನ್ನೆಲ್ಲ ಊಟ ಮಾಡಿ 100 ಜನಕ್ಕೆ ಊಟ ಹಾಕಿ ರಾಜಕೀಯ ಸೇವೆ ಮಾಡೋರು.
ಆವಾಗ ರಾಜಕೀಯ ಅದು. ಇವ ರಾಜಕೀಯ ಏನಂದರೆ ನಿಮ್ಮ ಹತ್ರ ನಮ್ಮ ಹತ್ರ ಇನ್ವೆಸ್ಟ್ ಮಾಡಿಸಿ ವ್ಯಾಪಾರ ಮಾಡಿ 10 ಜನಕ್ಕೆ ಊಟ ಹಾಕಿ 1000 ಜನಕ್ಕೆ ಊಟ ಹಾಕಿದ ಲೆಕ್ಕ ತೊಗೊಂಡು 9 ಕೋಟಿ ಹಾಕಿ ಒಬ್ಬ ಕಾರ್ಪೊರೇಟರ್ ಆಗಿ 50 ಕೋಟಿ ಸಂಪಾದನೆ ಮಾಡಬೇಕನ್ನೋ ಭಾವ ಇರೋದು ಇವಾಗ ಟೋಟಲಿ ಎವ್ರಿಬಡಿ ನೋಸ್. ನಾವೇನು ಸಾಯಿಪ್ರಕಾಶ್ ಹೊಸದಾಗಿ ಹೇಳಿದ್ದಾರೆ ಅನ್ನೋದು ಏನಿಲ್ಲ. ಇವಾಗ ಟೋಟಲ್ ರಾಜಕೀಯ ಈಸ್ ಆಲ್ಸೋ ಬಿಸ್ನೆಸ್. ಆ ಕಾಲ ರಾಜಕೀಯ ಬಿಸ್ನೆಸ್ ಅಲ್ಲ. ಸ್ವರಾಜ್ಯ ಸಂಪಾದನೆ ಮಾಡಿದ ಮೇಲೆ ಆ ಪವರ್ ಹಂಗೆ ಇದೆ. ಸ್ವರಾಜ್ಯ ಸಂಪಾದನೆ ಮಾಡಿದ್ದೀವಿ, ಕಾಂಗ್ರೆಸ್ನಿಂದಾನೇ ನಾವು ಸ್ವರಾಜ್ಯ ಸಂಪಾದನೆ ಮಾಡಿದ್ದೀವಿ. ಗಾಂಧಿ, ನೆಹರು, ವಲ್ಲಭಾಯಿ ಪಟೇಲ್, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಈ ಭಾವನೆ ಎಲ್ಲ ಇದ್ದು ಅವರವ್ರ ಮನೇಲಿ ತಿನ್ಕೊಂಡು ಅವರವ್ರ ಊಟ ಹಾಕಿ ಪಾರ್ಟಿನ ಸಾಕೋರು. ಒಬ್ಬ MLAಗೆ 100 ರೂಪಾಯಿ ಬೇಕಾಗಿಲ್ಲ ಆ ಕಾಲದಲ್ಲಿ. ಕಾರ್ಯಕರ್ತರು ಅವ್ರ ಮಂದ ಊಟ ಮಾಡ್ಕೊಂಡು ಬಂದು ಕೆಲಸ ಮಾಡುವಾಗ MLA ಕಂಡು ಯಾಕೆ ಸರ್ವಿಸ್ ಮಾಡಬೇಕು, ಯಾಕೆ ದುಡ್ಡು ಖರ್ಚು ಮಾಡಬೇಕು? ಕಮ್ಯುನಿಸ್ಟ್ ಪಾರ್ಟಿಯವರು ಸೈಕಲ್ನಲ್ಲಿ ಬಂದು ಮನೆ ಮನೆಗೆ ಬಂದು ಓಟು ಕೇಳೋವರು. ಸೈಕಲ್ನಲ್ಲಿ ಬಂದು ಬಸ್ನಲ್ಲಿ MP ಸೀಟು, MLA ಸೀಟು, MLC ಸೀಟ್ ಅಂತ ಅವ್ರಿಗೋಸ್ಕರ ಸೀಟ್ಗಳಿರೋದು. ಅಂದರೆ ಎಲ್ಲರೂ ಬಸ್ನಲ್ಲೇ ಪ್ರಯಾಣ ಮಾಡೋರು, ರೆಡ್ ಬಸ್ನಲ್ಲೇ ಪ್ರಯಾಣ ಮಾಡೋರು, ಟ್ರೈನ್ನಲ್ಲೇ ಪ್ರಯಾಣ ಮಾಡೋರು, ಯಾರಿಗೆ ಸ್ವಂತ ಕಾರು ಇರಲ್ಲ. ಸೈಕಲ್ನಲ್ಲಿ ಪ್ರಚಾರಕ್ಕೆ ಬಂದ್ರಂದರೆ ಯೋಚನೆ ಮಾಡಿ, ಕಾರ್ ಇಲ್ಲಿದೆ ಆ ಕಾಲದಲ್ಲಿ. ಅಂದರೆ ಆವಾಗ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮೂರು, ನಮ್ಮ ನಾಯಕರು, ನಮ್ಮ ಜನ, ನಮ್ಮ ಪ್ರಜೆ ಅಂತ ಅಂದ್ಕೊಂಡಿದ್ದಾರೆ. ಅದರಿಂದಾನೇ ನಮ್ಮ ತಾತ ಅವರು, ನಮ್ಮ ತಂದೆಯವರು ಇರೋ ಆಸ್ತಿಯೆಲ್ಲ ನೀಟಾಗಿ ಕರೆಸ್ಬಿಟ್ಟು ನಾವು ಬರೋಷ್ಟರಿಗೆ ಏನಿಲ್ಲದೆ ಮಾಡಿದ್ದಾರೆ. ಬಟ್ ಆ ಪವರ್ ಇರ್ತದೆ, ಅದಿರುತ್ತೆ. ಆ ರಾಜಸ, ಆ ರಾಯತನ, ಆ TV ಅದೆಲ್ಲ ಇರುತ್ತೆ. ದಿನ ಮನೆಗೆ ಬರೋರು, ಊಟ ಮಾಡೋರು, ಆವಾಗ ಜಾಸ್ತಿ ಲೇಬರ್ ಇರ್ತಾರಲ್ವಾ. ಆ ಕಾಲದಲ್ಲಿ ಬಾರ್ಟರ್ ಸಿಸ್ಟಮೇ, ನಾವು ಚಿಕ್ಕವರಾಗಿದ್ದಕ್ಕೆ ಬಾರ್ಟರ್ ಸಿಸ್ಟಮೇ. ನಮ್ಮ ಹತ್ರ ದುಡ್ಡು ಗಿಡ್ಡು ಏನು ಅಷ್ಟೊಂದು ಇರಲ್ಲ. ನಮ್ಮ ಹತ್ರ ಹಾಲು ಫ್ರೀಯಾಗಿ ಕೊಡ್ತೀವಿ ನಾವು, ಮಜ್ಜಿಗೆ ಮೊಸರು ಫ್ರೀಯಾಗಿ ಕೊಡ್ತೀವಿ, ಅಕ್ಕಿ ಬೇಳೆ. ಈಗ ಬಟ್ಟೆ ಒಗೆಯೋರಿಗೆ ವರ್ಷಕ್ಕೆ ಇಷ್ಟು ಬ್ಯಾಗ್ ಅಂತ ಧಾನ್ಯ ಕೊಡೋರು, ದಿವಸ ಎಲ್ಲ ಕೊಡೋದು ದಾನ ದಿವಸಗಳು ಇಲ್ಲ. ಕಟಿಂಗ್ ಮಾಡೋರಿಗೂ ಅದೇ, ಕೂಲಿ ಕೆಲಸ ಮಾಡೋರಿಗೆ ಅದೇ. ಆವಾಗ ದುಡ್ಡಿನ ಅವಶ್ಯಕತೆ ಯಾರಿಗೆ ಬೇಕಾಗಿಲ್ಲ. ಅಕ್ಕಿ ಬೇಳೆ ಮೊಸರು ಎಲ್ಲ ಇದ್ಮೇಲೆ ಇನ್ನೇನಿದೆ? ಮನುಷ್ಯನಿಗೇನು ಬೇಕು? ಅನ್ನ ಬೇಕು, ಬಟ್ಟೆ ಬೇಕು, ಬಟ್ಟೆನೂ ಫ್ರೀ. ಆವಾಗ ಎಲ್ಲರಿಗೂ 2-2 ಜೊತೆ, 3-3 ಜೊತೆ ಕೊಡೋಣ. ನಮಗೊಂದು ನಿಕ್ಕರ್ ಹೊಲಿಸಿದ್ರೆ 3-4 ಸಾವಿರ 3 ಇಯರ್ಸ್ ಬರುತ್ತೆ ನಮಗೆ. ನಾವು ಸ್ಕೂಲ್ ಫೈನಲ್ ಆದಮೇಲೆ PUC ಸಹ ಜಾಯ್ನ್ ಆಗುವಾಗ 2 ಪ್ಯಾಂಟ್ ಹೊಲಿಸಿದ್ದಾರೆ ನಮಗೆ. PUC ಪ್ಯಾಂಟ್ ಹೊಲಿಸಿದ್ದಾರೆ, SLC ಪ್ಯಾಂಟ್ ಇಲ್ಲ. ನಮಗೆ ಅವಶ್ಯಕತೆ ಅನ್ನಲಿಲ್ಲ. ನಮಗೆ ಈ ಪ್ಯಾಂಟ್ ಅಂದರೆ ಏನನ್ನ ಅನ್ನಿಸ್ತದೆ ನಮಗೆ, ಯಾಕೆ ಬೇಕನ್ನಿಸ್ತದೆ ನಮಗೆ ಪ್ಯಾಂಟು? ಇವಾಗ ನಮ್ಮ LKG ಅವನಿಗೆ ಪ್ಯಾಂಟ್ ಹಾಕಿದ್ರೆ ಖುಷಿ ಪಡ್ತಾನೆ, ಹಾಕಲಿಲ್ಲ ಅಂದರೆ ಗಲಾಟ ಮಾಡ್ತಾನೆ. ಅಂದರೆ ಆ ಕಾಲದಲ್ಲಿ ಮನುಷ್ಯ ಸಹಜವಾಗಿ ಬಾಳಬೇಕು, ಸಾಮಾನ್ಯವಾಗಿ ಮನುಷ್ಯನಾಗಿ ಬಾಳಬೇಕು, ಹಂಚ್ಕೊಂಡು ತಿನ್ನಬೇಕು, ನಾವೆಲ್ಲ ಒಂದೇ ಅನ್ನೋ ಭಾವನೆ ಇರುತ್ತದೆ. ಯಾವತ್ತೂ ನಿಮಗೆ ಈ ರಿಲಿಜಿಯನ್ ಫೀಲಿಂಗೇ ಬರಲ್ಲ. ಮುಸ್ಲಿಮ್ ಅವ್ರ ಹಬ್ಬ ಬರುವಾಗ ನಮ್ಮನ್ನು ಕರೀತಾರೆ, ನಮ್ಮ ಹಬ್ಬ ಇರೋ ಅವ್ರು ಬಂದು ನಮ್ಮಲ್ಲಿ ಊಟ ಮಾಡ್ತಾರೆ. ಕ್ರಿಶ್ಚಿಯನ್ಸ್ನೂ ಹಂಗೆ. ನಮ್ಮ ಏರಿಯಾದಲ್ಲಿ 60% ಕ್ಯಾಥಲಿಕ್ಸ್, ಎಲ್ಲ ಕನ್ವರ್ಟೆಡ್. ಮೋಸ್ಟ್ ಆಫ್ ದಿ ಲೋಯರ್ ಕ್ಲಾಸ್ ಇರೋರೆಲ್ಲರೂ ಕನ್ವರ್ಟ್ ಆಗಿದ್ದಾರೆ. ಈ ಕನ್ವರ್ಷನ್ ಬಗ್ಗೆ ಯಾಕೆ ಹೇಳಿದಿನಂದರೆ, ರಾಜಕೀಯದಲ್ಲಿ ನಮ್ಮ ತಂದೆ ತಾತಗೆ ಏನು ರೈವಲ್ ಇದೆಯೋ ಆ ರೈವಲ್ ಇಲ್ಲಿವರೆಗೆ ಬಂತಂತ ಹೇಳ್ತೀನಿ ನಾನು. ನಮ್ಮ ತಾತ ಇಂಡಿಪೆಂಡೆಂಟ್ ಪಾರ್ಟಿಗೆ ಕ್ಯಾನ್ವಾಸ್ಗೆ ಹೋಗುವಾಗ, ಕ್ಯಾಂಪೇನಿಗೆ ಹೋಗುವಾಗ ನಮ್ಮ ತಂದೆ ಅವನು ಕಿಡ್ನ್ಯಾಪ್ ಮಾಡಿ ಒಂದು ಆ ಪಾಲ್ ಬಂಗ್ಲಾದಲ್ಲಿ ಬಚ್ಚಿರ್ತಾರೆ. ತಂದೆನ ಮಗ, ನಮ್ಮ ತಂದೆ ನಮ್ಮ ತಾತನ. ನಮ್ಮ ತಾತ ಏನು ಮಾಡಿದ್ದಾನೆ, 18 ಅಡಿ ಇರೋ ಗೋಡೆನ ಜಂಪ್ ಮಾಡಿ ಬಂದು ಕ್ಯಾಂಪೇನ್ ಮಾಡ್ತಾನೆ. ಅಂದರೆ ನಮ್ಮದೆಲ್ಲ 6.5 ಅಡಿ ಪರ್ಸನಾಲಿಟಿ. ನಾನೇ ನಮ್ಮ ಫ್ಯಾಮಿಲಿಯಲ್ಲಿ ವೀಕ್ ಪರ್ಸನಾಲಿಟಿ. ನಮ್ಮ ತಾತ ಹಂಗಿರ್ತಾರೆ, ನಮ್ಮ ತಂದೆ ಹಂಗಿರ್ತಾರೆ. ಈ ಗಲಾಟೆಯಲ್ಲಿ ನಮ್ಮ ಸೋದರತ್ತೆಗಳು ನಮ್ಮಪ್ಪನ ಒಡೆದಾಕಿ ಬರ್ತಾರೆ, ನಮ್ಮ ತಂದೆನ ನೀವು ಕಿಡ್ನ್ಯಾಪ್ ಮಾಡಿದೀಯಾ ಅಂತ. ಈ ಗಲಾಟೆಯಲ್ಲಿ ನಮ್ಮ ತಂದೆಗೆ ನಮ್ಮ ತಾತಗೆ ಡಿಸ್ಪ್ಯೂಟ್ ಸ್ಟಾರ್ಟ್ ಆಗಿತ್ತು. ನಾಳೆ ನಾನು ಸತ್ರೆ ನೀನು ಕೊಳ್ಳಿಡಬಾರದು, ಹಿಂದೂ ಧರ್ಮದಲ್ಲಿ ಅದೊಂದು ಇದೆಯಲ್ಲೋ, ನಮಗೆ ಮಕ್ಕಳು ಕೊಳ್ಳಿಡಬೇಕನ್ನೋ ಒಂದು ಶಾಸ್ತ್ರ ಇದೆಯಲ್ವಾ, ನನ್ನ ಮಗ ನನಗೆ ಇಡಬಾರ್ದು ಅಂತ ಈ ಕನ್ವರ್ಟೆಡ್ ಟು ಕ್ಯಾಥಲಿಕ್. ಅವಾಗ ಅವ್ರು ಸತ್ತರು ಏನಾಗುತ್ತೆ, ನಾವು ಕೊಳ್ಳಿಡಂಗಿಲ್ಲ. ಅವರೇ ಬರ್ತಾರೆ ಬಾಕ್ಸ್ ತೊಗೊಂಡು, ಅವರೇ ಬಾಕ್ಸ್ ಇಟ್ಕೊತಾರೆ, ಅವರೇ ಹೊತ್ಕೊಂಡು ಹೋಗ್ತಾರೆ, ಅವರೇ ಚರ್ಚಿಗೆ ತಗೊಂಡು ಹೋಗ್ತಾರೆ, ಪೂಜೆ ಮಾಡ್ತಾರೆ, ಅವರ ಬೆಲ್ ಗ್ರೌಂಡಲ್ಲಿ ಹೂತಾಕ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ಹೇಳಿದ್ದು, ದೇವರಿಗಿಂತ ಪೂಜಾರಿ ಹೇಳೋದು ದೊಡ್ಡದಾಗಿರುತ್ತೆ. ದೇವರು ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂತ ಹೇಳ್ತಾರಲ್ವ. ಇದರಿಂದಾನೇ ಈ ಪೂಜಾರಿಗಳಿಂದಾನೇ
ಇವತ್ತು ಟಿವಿ ಚಾನಲಲ್ಲಿ ಬರೋವಂಥ ಜಾತಕ ಧರ್ಮ ಎಲ್ಲ ನೋಡುವಾಗ ನಮಗೇನು ಅನ್ನಿಸ್ತದೆ, ಹೆಂಗೆ ಬದುಕಬೇಕಂತ ಅನ್ನಿಸ್ತದೆ. ಒಬ್ಬರು ಹೇಳ್ತಾರೆ ಉತ್ತರ ದಿಕ್ಕಿನಲ್ಲಿ ದೀಪ ಇಡಿ ಚೆನ್ನಾಗಿರ್ತಂತ, ಇನ್ನೊಬ್ಬರು ಬರ್ತಾನೆ ದಕ್ಷಿಣ ದಿಕ್ಕಿನಲ್ಲಿ ದೀಪ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ, ಇನ್ನೊಬ್ಬರು ಸೆಕೆಂಡ್ನಲ್ಲಿ ದೀಪ ಇಡಂತ ಹೇಳ್ತಾರೆ, ಇವನು ಅಕ್ಕಿ ಇಟ್ಟಿನಲ್ಲಿ ದೀಪ ಇಡಂತ ಹೇಳ್ತಾರೆ, ನಿಮಗೆ ಲಕ್ಷ್ಮಿ ಬರಬೇಕಂದ್ರೆ ಇದು ಮಾಡಂತಾರೆ, ಹೋಗ್ಬೇಕಂದ್ರೆ ಹಿಂಗೆ ಮಾಡಂತಾರೆ, ಬತ್ತಬೇಕು ಹಿಂಗೆ ಮಾಡಂತಾರೆ, ಕನ್ಫ್ಯೂಷನ್ ಮಾಡಿಟ್ಟಿದ್ದಾರೆ. ಇವಾಗ ಬೆಳಗ್ಗೆ ಇದ್ದರೆ ಪ್ರತಿ ಟಿ ವಿನಲ್ಲಿನೂ ಒಂದು ವ್ಯಾಪಾರ ಮಾಡ್ಕೊಂಡಿದ್ದೆವು ನಾವು. ಈಗ ನಮ್ಮ ತಂದೆ ತಾಯಿ ವಿಷಯಕ್ಕೆ ಬರುವಾಗ ಅವರು ಕನ್ವರ್ಟ್ ಆಗಿದ್ದಾರೆ. ಇದೇ ನೆನಪು, ಆ ಕೋಪದಿಂದ ನಮಗೆ ಆಸ್ತಿಯನ್ನು ಕೊಡದೆ ನಮ್ಮ ತಂದೆನ ಕಾನೂನು ಪರವಾಗಿ ಆಚೆ ಕಲಿಸ್ಬಿಟ್ರು. ವೆನ್ ಐ ವಾಸ್ ಸ್ಟಡಿಂಗ್ ಸಿಕ್ಸ್ತ್ ಕ್ಲಾಸ್, ನನಗೇನಂದರೆ ಚಿಕ್ಕವನಿಂದ ನನಗೆ ಹಿಂದೆ ಮುಂದೆ ಯಾರಿಲ್ಲ, ನಾನೊಬ್ಬನೇ ನಮ್ಮ ತಾಯಿಗೆ. ನಾನು ಶಿರಡಿ ಬಾಬಾ ಮೇಲೆ ಗಲಾಟೆ ಮಾಡೋವನು, ಎಲ್ಲರೂ ಅಣ್ಣ ಅಂತ ಕರೀತಾರೆ, ತಮ್ಮ ಅಂತ ಕರೀತಾರೆ, ನನಗೆ ಯಾರು ಕೊಡಲಿಲ್ಲ. ನಮ್ಮ ತಾಯಿಗೆ ಇನ್ನೊಬ್ಬ ಮಗು ಬೇಕಂತ ನಾನು ಗಲಾಟೆ ಮಾಡೋನು ಬಾಬಾ ಹತ್ರ. ನಾನು ಹುಟ್ಟಿದ ಮೇಲೆ 13 ವರ್ಷಕ್ಕೆ ನಮ್ಮ ತಾಯಿ ಬಚ್ಚಾಗಿದ್ದಾರೆ, ನನ್ನ ಗಲಾಟೆ ತಡೀಲಾರದೆ ನಮ್ಮ ತಂಗಿ ಕೊಟ್ಟಿದ್ದಾರೆ. ನೆವರ್ ಎಕ್ಸ್ಪೆಕ್ಟೆಡ್ ಅಂದರೆ ಅವಾಗ ಆ ಕಾಲದಲ್ಲಿ ಇಬ್ಬರು ಮೂರು ಮಕ್ಕಳು ಸಾಕು ಅಂದ್ಕೊಂಡ್ರೆ ನಮ್ಗೆ ಯಾಕೋ ತಾಯಿಗೆ ನಾನು ಒಬ್ಬನೇ ಹುಟ್ಟಿದ್ದೀನಿ, ನಾನು ಆಸೆ ಪಟ್ಟಿದ್ದೀನಿ. 13 ವರ್ಷ ಆದಮೇಲೆ ನಮ್ಮ ತಾಯಿ ಬಚ್ಚಾಗಿದ್ದಾರೆ. ಈ ಟೈಮ್ನಲ್ಲಿ ನಮ್ಮನ್ನಿಂದ ಆಚೆ ಕಲಿಸಿದ್ದಾರೆ. ದಿಸ್ ಟೈಮ್ ಬಾಬಾನೇ ಪ್ರಾರ್ಥನೆ ಯಾಕೆ ಮಾಡಿದ್ರು ಅಂತ ಕೇಳ್ಬೋದು, ಅವಾಗ ಬಾಬಾ ಇದ್ದಾರಾ ಅಂತ ತುಂಬ ಜನ ಡೌಟ್ ಆಗಿರುತ್ತೆ. 1963 ಫಸ್ಟ್ ಟೈಮ್ ಬಾಬಾ ಫೋಟೋ ನಾನು ನೋಡಿದ್ದೀನಿ. ಉತ್ತರ ಭಾರತದಿಂದ ನಮ್ಮ ಏರಿಯಾಗೆ ಲಾರೀಸ್ ಬರುತ್ತೆ, ಟ್ರಾನ್ಸ್ಪೋರ್ಟ್ ಲಾರೀಸ್, ಮಹಾರಾಷ್ಟ್ರದಿಂದ ಜಾಸ್ತಿ ಬರೋದು. ಆ ಲಾರಿಯಲ್ಲಿ ಒಂದು ಫೋಟೋ ನಾನು ನೋಡಿದ್ದೀನಿ, ಶಿರಡಿ ಬಾಬಾ ಫೋಟೋ ನೋಡಿದ್ದೀನಿ. ಅವ್ರು ಶಿರಡಿ ಬಾಬಾ ಅಂತ ಗೊತ್ತಿಲ್ಲ, ಜನರಾಗಿ ನಮ್ಮ ತಂದೆ ಫೋಟೋ ಇಟ್ಕೊತೀವಲ್ಲ ನಾವು, ತಾತನ ಫೋಟೋ, ನಿಮ್ಮ ತಂದೆನಾ ಅಂತ ಆ ಡ್ರೈವರ್ನ ಕೇಳಿದ್ದೀನಿ. ಅವನಿಗೇನು ಅರ್ಧ ಆಗ್ತಾ ಗೊತ್ತಿಲ್ಲ, ತೆಲುಗು ಬರೋಲ್ಲ ಅವನಿಗೆ. ನೆಕ್ಸ್ಟ್ ಟೈಮ್ ಬರುವಾಗ ಸಾಯಿ ಸಚ್ಚರದ ಬುಕ್ ಕೊಟ್ಟಿದ್ದಾನೆ, ಈಸ್ ಗುರು ಗಾಡ್ ಅಂತ ನನಗೆ ಹೇಳಿದ್ದಾನೆ. ಓ ಗಾಡ್ ನೋಡೋಣ ಅಂತ ನಾನು ಬುಕ್ ಓದಿದ್ದೀನಿ. ನಾನು ಓದುವಾಗ ನನ್ನಲ್ಲಿ ಟೋಟಲ್ ಒಂದು ಪರಿವರ್ತನೆ ಆಯಿತು. ನನ್ನ ಹೆಸರು ಎನ್ ರೆಡ್ಡಿ ಪ್ರಕಾಶ್ ರೆಡ್ಡಿ. ಫಸ್ಟ್ ಒಂದು ರೆಡ್ಡಿ ಇರುತ್ತೆ, ಎಂಡ್ ಒಂದು ರೆಡ್ಡಿ ಇರುತ್ತೆ. ನನಗೆ ಏನಪ್ಪ ನಮ್ಮ ಫ್ಯಾಮಿಲಿ ಈ ಥರ ಇತ್ತು, ಹಿಂದೆ ಒಂದು ರೆಡ್ಡಿ ಇದೆ, ನಮ್ಮ ತಂದೆ ಹೆಸರು ಎನ್ ರೆಡ್ಡಿ ಕಬ್ಬಿ ರೆಡ್ಡಿ, ನಮ್ಮ ತಾತ ಹೆಸರು ಎನ್ ರೆಡ್ಡಿ ರಾಮಕೋಟ್ ರೆಡ್ಡಿ, ಈ ಥರ ಇರುತ್ತೆ ರಾಮಕೋಟ್ ರೆಡ್ಡಿ ಈ ಥರ ಇರುತ್ತೆ. ಈ ರೆಡ್ಡಿ ಅನ್ನೋದು ನಮಗೆ ಸ್ವಲ್ಪ ತೊಂದರೆ ಕೊಡ್ತಾ ಇದೆ, ಈ ರೆಡ್ಡಿ ತೆಗೆದುಬಿಟ್ಟೆ ಬೆಟ್ಟಲ್ವಾ. ಇವಿಷ್ಟು ಬುಕ್ಕೆಲ್ಲ ನಾನು ಓದಿದ್ದೀನಿ ಕಷ್ಟಪಟ್ಟು, 51 ಅಧ್ಯಾಯ ಓದಿದ್ದು ನಾನು. ನನಗೆ ಅರ್ಧ ಆಗಿದ್ದೇನೆಂದರೆ ನಾವೆಲ್ಲ ಒಂದೇ ಅನ್ನೋ ಭಾವ ಇರಬೇಕು ಅನ್ನೋದನ್ನು ಮೇಡ. ಒಂಥರ ಹುಚ್ಚನಾಗಿ ನಮ್ಮ ತಂದೆನೇ ಕೇಳಿದ್ದೀನಿ, ಏನೋ ಈ ಭಾಳ ತೆಗಿಬೇಕಂತ ಅನ್ನಿಸ್ತಾ ಇದೆ ಅಂದರೆ, ನಮ್ಮ ತಂದೆ ಹೇಳಿದ್ದಾರೆ, ಸೀರಿಯಸ್ ಆಗಿ ಹೇಳಿದ್ದಾರೆ, ನೀವು ನನಗೆ ಕೊಟ್ಟಿದ್ದವಂದಾನೆ, ನೀವು ಕೆಟ್ಟದಾಗಿ ಮಾತಾಡಿದ್ದಾರೆ ಅವರು. ರೆಡ್ಡಿ ಈಸ್ ಈ ಬೆಟರ್ ದ್ಯಾನ್ PhD ಅಂತ, ಡಾಕ್ಟ್ರೇಟ್ಗಿಂತ ದೊಡ್ಡದೋ ಈ ಕುಲ ಅನ್ನೋದು ನಮ್ಮನ್ ಅಂತ ನನ್ನ ತಂದೆ ಸೀರಿಯಸ್ ಆಗಿ ಹೇಳಿದ್ದಾರೆ. ಓ ಮೈ ಗಾಡ್, ಇಷ್ಟು ದೊಡ್ಡದಾಗಿ ಇದು ನನಗೆ ಗೊತ್ತಾಗಲಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಆದರೂ ನಾನು ಒಂದು ಬುಕ್ಕಿನಲ್ಲಿ ಎನ್ ರೆಡ್ಡಿ ತೆಗೆದು ಇಟ್ಬಿಟ್ಟು, ಪ್ರಕಾಶ್ ರೆಡ್ಡಿಯಲ್ಲಿ ರೆಡ್ಡಿ ತೆಗೆದುಬಿಟ್ಟು ಪ್ರಕಾಶ್ ಇಟ್ಕೊಂಡು ಸಾಯಿ ಸೇರಿಸ್ಕೊಂಡು ಸಾಯಿ ಪ್ರಕಾಶ್ ಆಗಿದ್ದೀನಿ. ಇದು ನಮ್ಮ ತಂದೆಗೆ ಗೊತ್ತಿಲ್ಲ. ಸೇಮು ಈ ಓಮ್ನಲ್ಲಿ 3 ಇರುತ್ತೆ, ಕ್ರಾಸ್ ಇರುತ್ತೆ. ಓಮ್ನಲ್ಲಿ 3 ಇರುತ್ತೆ ನನ್ನ, ಅಲ್ಲಿ ನೋಡಿ ಆ ಓಮ್ ನೋಡಿ, ಸ್ಟಾರ್ ಇದೆ, ಓಮ್ ಇದೆ. ಈ 3 ಧರ್ಮಗಳು ಒಂದೇ ಅಂತ ಆವಾಗ ನಾನು ಬುಕ್ನಲ್ಲಿ ಬರ್ಕೊಳ್ಳೋನು ನಾನು. ಇದು ಆವಾಗ ನಾನು ಏನು, ನಾನು ಹುಡುಗ, ನಾನು 6ನೇ ಕ್ಲಾಸ್ ಹುಡುಗ, ನಾನು ಯಾರು ಕೇಳಲಿ, ನಾನು ನನ್ನ ಮಾತು ಯಾರು ಕೇಳ್ತಾರೆ, ನಂಗ್ತಾರೆ ಯಾರಾದ್ರೂ. ಆ ಬುಕ್ನಲ್ಲೇ ಪವಿತ್ರವಾಗಿ ಭದ್ರವಾಗಿ ಇಟ್ಕೊಂಡಿದ್ದೀನಿ. 86 ನಮ್ಮ ತಂದೆ ತೀರೋಗಿದ್ದಾರೆ. ಯಾವಾಗ ಅವರು ತುಂಬ ಬೈದ್ಬಿಟ್ರಲ್ವಾ, ಆ ಭಯದಿಂದ ನಾನು ಆ ಹೆಸರು ಹಂಗೆ ಉಳಿಸ್ಕೊಂಡಿದ್ದೀನಿ, ತೆಲುಗು ಫೀಲ್ಡ್ ಬರೋವರೆಗೂ ಹಂಗೆ ಇಟ್ಕೊಂಡಿದ್ದೀನಿ. 86 ಯಾವಾಗ ನಮ್ಮ ತಂದೆ ತೀರೋಗಿದ್ದಾರೆ ಆವಾಗ ನಮ್ಮ ಮನೆತನ ತೆಗೆದಿದ್ದೀನಿ, ಎನ್ ರೆಡ್ಡಿ ತೆಗೆದಿದ್ದೀನಿ, ನಮ್ಮ ಕುಲ ಪ್ರಕಾಶ್ ರೆಡ್ಡಿ ತೆಗೆದಿದ್ದೀನಿ. ನಾನು ಹಿಂದುವೋ ಕ್ರಿಶ್ಚಿಯನ್ನೋ ಮುಸ್ಲಿಮೋ ಈ ಓಂಕಾರ ಮಾಡ್ಕೊಂಡಿದ್ದೀನಿ. ಸಾಯಿ ಪ್ರಕಾಶ್ ಅಂತ ನಾಮಕರಣ ನಾನೇ ಮಾಡಿಕೊಂಡು, ನಾನೇ ಎಫಿಡವಿಟ್ ಮಾಡಿಕೊಂಡು, ನೋಟ್ರಿ ಮಾಡಿಕೊಂಡು, ಐ ಹ್ಯಾವ್ ಕನ್ವರ್ಟೆಡ್ ಎಸ್ ಸಾಯಿ ಧರ್ಮಕ್ಕೆ. ಐ ಆಮ್ ನಾಟ್ ಎ ಹಿಂದೂ, ಐ ಆಮ್ ನಾಟ್ ಎ ಕ್ರಿಶ್ಚಿಯನ್, ಐ ಆಮ್ ನಾಟ್ ಎ ಮುಸ್ಲಿಂ. ನಾನು ಯಾವ ಜಾತಿ ಸಂಬಂಧಪಟ್ಟವನಲ್ಲ. ನನ್ನ ಗೋತ್ರ ನಾನು ಪೂಜೆ ಮಾಡ್ಕೊಳ್ಳಲ್ಲ, ಸಾಯಿ ಗೋತ್ರಕ್ಕೆ ಪೂಜೆ ಮಾಡ್ಕೊತೀನಿ. ನಾನು ಭಾರದ್ವಾಜ ಗೋತ್ರ ಸಾಯಿಬಾಬಾ ಅವ್ರದ್ದು, ಆ ಗೋತ್ರಕ್ಕೆ ನಾನು ಪೂಜೆ ಮಾಡ್ಕೊತೀನಿ. ಜನರಾಗಿ ದೇವಸ್ಥಾನದಲ್ಲಿ ನಮ್ಮ ಗೋತ್ರನೇ ಇರಬೇಕು ಆವಾಗಂತ. ಯಾವಾಗ ನಮ್ಮ ತಂದೆ ತೀರೋಗಿದ್ದಾರೋ, ಯಾವಾಗ ಶಿರಡಿ ಬಾಬಾನೇ ತಂದೆ ತಾಯಿ ಅಂತ ನಾನು ತಿಳ್ಕೊಂಡಿದ್ದೀನಿ, ಆವಾಗ ಈ ಕುಲ ಗೋತ್ರ ಧರ್ಮ ಯಾವುದು ನಮ್ಮಲ್ಲಿ ಕಾಣಬಾರ್ದಂತ ಈ ಓಂಕಾರ ಮಾಡಿಕೊಂಡು ನನ್ನ ಜೇಬಿನಲ್ಲಿರುತ್ತೆ, ನನ್ನ ಮನೆ ಎಲ್ಲ ಕಡೆ ಇರುತ್ತೆ, ನನ್ನ ಮನೆ ಮೇಲಿದೆ, ನನ್ನ ಕಾರ್ ಮೇಲಿದೆ. ನಾನು ಆಂಜನೇಯ ಸ್ವಾಮಿ ಆದರೆ ಓಪನ್ ಮಾಡಿದರೆ ಹೃದಯದಲ್ಲಿ ಇರ್ಬೋದೇನೋ, ನಾನು ಆಂಜನೇಯ ಸ್ವಾಮಿ ಅಷ್ಟು ಶಕ್ತಿವಂತನೂ ಭಕ್ತನೂ ಅಲ್ಲ, ಅದಕ್ಕೋಸ್ಕರ ನಾನು ಯಾಗ ಯಾವ ಓಪನ್ ಮಾಡಿದೆ, ತೋರ್ಸೋಕ್ಕಾಗಲ್ಲ, ಬಗೆದು ತೋರಿಸ್ತಾರಲ್ಲ ಹನುಮಂತ. ಐ ಆಮ್ ನಾಟ್ ಲೈಕ್ ಪವರ್ ಆ ಥರ ಇಲ್ಲ.
ಸ್ನೇಹಿತರೆ, ಕಲಾ ಮಾಧ್ಯಮ ಯೂಟ್ಯೂಬ್ ಚಾನಲ್ ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಟಮ್ ಒತ್ತಿ, ಅವಾಗೆ ಈ ತರ ಒಳ್ಳೆ ಒಳ್ಳೆ ಕಾರ್ಯಕ್ರಮ ನೋಡಕ್ ಅವಕಾಶ ಸಿಕ್ಕತ್ತೆ. ಸಾಯಿರಾಮ್, ಗಾಡ್ ಬ್ಲೆಸ್ ಯು. ಆ ಥರವ್ರು ದೊಡ್ಡವರಾಗಿದ್ದಾರೆ. ದಾಸನಾರಾಯಣಕ್ಕೆ ಹಿಂದಿ ಇಲ್ಲ, ಮುಂದೆ ಇಲ್ಲ, ಅವರು ದೊಡ್ಡ ಡೈರೆಕ್ಟರ್ ಆಗಿದ್ದಾರೆ. ರಾಘವೇಂದ್ರ ಅವ್ರ ತಂದೆ ದೊಡ್ಡ ಡೈರೆಕ್ಟರ್, ದೊಡ್ಡ ಪ್ರೊಡ್ಯೂಸರ್, ಸ್ಟುಡಿಯೋ ಒಂದು, ಅವರು ಡೈರೆಕ್ಟರ್ ಆಗಿದ್ದಾರೆ. ಸ್ನೇಹಿತರೆ, ಕಲಾ ಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ. ಕಲಾ ಮಾಧ್ಯಮದ ಫೇಸ್ಬುಕ್ ಪೇಜ್, ಟ್ವಿಟರ್ ಪೇಜ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ನೀವು ಫಾಲೋ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಶೇರ್ ಮಾಡೋದು ಮರಿಬೇಡಿ. ಶೇರ್ ಮಾಡಿದಾಗ ಹ್ಯಾಶ್ಟ್ಯಾಗ್ ಪರಂ ಹಾಕೋದನ್ನು ಮರಿಬೇಡಿ. ಆಗ ನೀವು ಶೇರ್ ಮಾಡಿದ ವಿಡಿಯೋಗಳು ನಮಗೆ ಸಿಗುತ್ತೆ, ನಾವು ಅದಕ್ಕೆ ಕಮೆಂಟ್ ಮಾಡ್ತೇವೆ. ಕನೆಕ್ಟ್ ಆಗಿರೋಣಂತೆ.